ಸೊ ಹೋಟೆಲ್ ಕಡೆ ಜೈತೆ ಪೂರ್ತಿ ಕಡೆ ಏನೋ ಪೂರ್ತಿ ಯೋನಸೆ ಹಲ್ಲ ಮುಂದೆ डोमेस्टिक वायलेंस में जो है शरीर बहुत टाइट है देखते हो तो चलन के लिए सब नहीं करता कि ला फाइव स्टार होगा चलन संस्कृति इलाके बेंगलूरु कर्नाटक कानून संसदीय सुधारणा समितिये उद्घाटना समारंभद अध्यक्षतेयन्नु नम्म संघद कार्याध्यक्षरु हागू माजी सचिवरागिरतक्कंत सन्मान्य श्री ए बी पाटील साहेबरवरु किल्पा संस्थेय प्रथम निर्देशकरागिरुवंत श्रीयुत जी दक्षिणामूर्तियवरु आगमिसिदारे हागे नम्म संघद उपाध्यक्षरद श्रीयुत जी एस इंडीसलवरु हागू ನಮ್ಮ ಮಹಾವಿದ್ಯಾಲಯದ ಸ್ಥಾನಿಕ ನೇತ ಸಮಿತಿಯ ಚೇರ್ಮನ್ ರಾದ ಶ್ರೀಯುತ ಕೆಸಿ ಅವರು ಈ ಕಾರ್ಯಕ್ರಮದ विद्यार्थिनी स्वागत गीत विद्यार्थिनी
ಬದುಕಿಗೆ ಬದುಕೆ ಧೈರ್ಯದಲ್ಲಿ ಮನುಜನೆ ಮನುಜನೆ ಸ್ನೇಹದಲ್ಲಿ ಮನುಜನೆ ಮನುಜನೆ ಸ್ನೇಹದಲ್ಲಿ ಸ್ವಾಗತವು ತಮಗೆ ಸುಸ್ವಾಗತವು ತಮಗೆ ಸ್ವಾಗತವು ತಮಗೆ ಸುಸ್ವಾಗತವು ತಮಗೆ ಬಾನಿಗೆ ಭೂಮಿಗೆ ಸ್ವಾಗತವು ಸುಖ ಸಂತೋಷಕ್ಕೆ ಸ್ವಾಗತವು ಬಾನಿಗೆ ಭೂಮಿಗೆ ಸ್ವಾಗತವು ಸುಖ ಸಂತೋಷಕ್ಕೆ ಸ್ವಾಗತವು ಸ್ನೇಹಕ್ಕೆ ಪ್ರೇಮಕ್ಕೆ ಸ್ವಾಗತವು ಸ್ನೇಹಕ್ಕೆ ಪ್ರೇಮಕ್ಕೆ ಸ್ವಾಗತವು ಅರಿವಿನ ಲೋಕಕ್ಕೆ ಸ್ವಾಗತವು ಶುಭಾಶಯಗಳು ಕರ್ನಾಟಕ ಸರ್ಕಾರದ ಸಮಗ್ರ ಕನ್ನಡ ಅಭಿವೃದ್ಧಿ ಕಾರ್ಯಕ್ರಮದಡಿಯಲ್ಲಿ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೆಂಗಳೂರು ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆ ಬೆಂಗಳೂರು ಹಾಗೂ ಶ್ರೀ ದುರ್ದುಂಡೇಶ್ವರ ವಿದ್ಯಾಸಮರ್ಥಕ ಸಂಘದ ಶ್ರೀ ಶಿವರುದ್ರೇಶ್ವರ ಕಲಾ ಹಾಗೂ ಪಟ್ಟಣ ಪಂಚಾಯತ್ ವಿಜ್ಞಾನ ಮಹಾವಿದ್ಯಾಲಯ ಸಂಕೇಶ್ವರ ಇವರ ಸಂಯುಕ್ತ ಆಶ್ರಯದಲ್ಲಿ ಸಂಘಟಿಸಿದಂಥ ಆಯೋಜಿತವಾದಂಥ ಒಂದು ದಿನದ ವಿಚಾರ ಸಂಕಿರಣ ಭ್ರಷ್ಟಾಚಾರ ಪ್ರಜಾಪ್ರಭುತ್ವಕ್ಕೆ ಒಂದು ಸವಾಲು ಈ ಒಂದು ವಿಚಾರ ಸಂಕಿರಣಕ್ಕೆ ತಮ್ಮೆಲ್ಲರನ್ನು ಹೃತ್ಪೂರ್ವಕವಾಗಿ ಸ್ವಾಗತಿಸುತ್ತೇನೆ. ಪ್ರಪ್ರಥಮವಾಗಿ ನಮ್ಮ ಸಂಘದ ಅಧ್ಯಕ್ಷರು ಹಾಗೂ ಕರ್ನಾಟಕ ಸರ್ಕಾರದ ಮಾಜಿ ಸಚಿವರಾದಂಥ ಶ್ರೀಮಾನ್ ಎ ಬಿ ಪಾಟೀಲ್ ಸಾಹೇಬರು ಇವತ್ತಿನ ಸಮಾರಂಭದ ಅಧ್ಯಕ್ಷರ ಇವರನ್ನು ಸಮಾರಂಭಕ್ಕೆ ಸ್ವಾಗತಿಸುತ್ತೇನೆ. ಅದೇ ರೀತಿ ಡಾಕ್ಟರ್ ಜಿ ಎಸ್ ಪಾಟೀಲ್ ವೈಸ್ ಚಾನ್ಸಲರ್ ಕರ್ನಾಟಕ ಲಾ ಯೂನಿವರ್ಸಿಟಿ ಹುಬ್ಬಳ್ಳಿ ಇವರಿಗೂ ಸ್ವಾಗತವನ್ನು ಕೋರುತ್ತೇನೆ. ಮುಖ್ಯ ಅತಿಥಿಗಳಾಗಿ ಆಗಮಿಸಿದಂಥ ಶ್ರೀ ಕಾತ ಚಿಕ್ಕನ್ ಅವರು ಜಂಟಿ ನಿರ್ದೇಶಕರು ಕನ್ನಡ ಸಂಸ್ಕೃತಿ ಇಲಾಖೆ ಬೆಂಗಳೂರು ಇವರಿಗೂ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಪ್ರಾಸ್ತಾವಿಕ ನುಡಿಗಳನ್ನು ಆಡಲಿರುವಂಥ ಶ್ರೀ ಜಿ ದಕ್ಷಿಣಾಮೂರ್ತಿಯವರು ಪ್ರಥಮ ನಿರ್ದೇಶಕರು ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಂಸ್ಥೆ ಬೆಂಗಳೂರು ಇವರಿಗೂ ಮಹಾವಿದ್ಯಾಲಯದಿಂದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಸಮಾರಂಭದಲ್ಲಿ ಭಾಗವಹಿಸಿ ಉಪಸ್ಥಿತಿರುವಂಥ ನಮ್ಮ ಸಂಸ್ಥೆಯ ಉಪಾಧ್ಯಕ್ಷರಾದಂಥ ಶ್ರೀ ಇಂಡಿ ವಕೀಲರು ಅವರಿಗೂ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದೇ ರೀತಿ ಈ ಸಮಾರಂಭಕ್ಕೆ ವಿಶೇಷವಾದಂಥ ಆಸಕ್ತಿ ವಹಿಸಿ ಅದನ್ನು ಸಂಘಟಿಸುವಲ್ಲಿ ಪಾತ್ರ ವಹಿಸಿದಂಥ ನಮ್ಮ ಮಹಾವಿದ್ಯಾಲಯದ ಸ್ಥಾನಿಕ ನಿಯಂತ್ರಣ ಸಮಿತಿಯ ಅಧ್ಯಕ್ಷರಾದಂಥ ಶ್ರೀ ಡಿ ಎಸ್ ಕೆಸ್ತಿ ಅವರಿಗೂ ಸ್ವಾಗತವನ್ನು ಕೋರ್ತಾರೆ. ಅದೇ ರೀತಿ ಮಿತ್ರರಾದಂಥ ಬಿ ಜಿ ಪಾಟೀಲ್ ಅವರಿಗೆ ಸ್ವಾಗತ ಕೋರ್ತಾ ಇದ್ದೀನಿ. ಆಮೇಲೆ ಈ ಒಂದು ವಿಚಾರ ಸಂಕಿರಣದಲ್ಲಿ ತಮ್ಮ ವಿಚಾರಗಳನ್ನು ಮಂಡಿಸಲಿರುವಂಥ ಡಾಕ್ಟರ್ ಸಂಜೀವ್ ಕುಲಕರ್ಣಿಯವರಿಗೆ, ಡಾಕ್ಟರ್ ಎಸ್ ಟಿ ಬಾಗಲಕೋಟೆಯವರು, ಡಾಕ್ಟರ್ ಸಿ ಎಸ್ ಪಾಟೀಲ್ ಪ್ರಾಚಾರ್ಯರು ಕರ್ನಾಟಕ ಕಾನೂನು ವಿಜ್ಞಾನ ಮಹಾವಿದ್ಯಾಲಯ ಧಾರವಾಡ, ಆರ್ ಚಂದ್ರಶೇಖರ್ ಕನ್ನಡ ಪ್ರಾಧ್ಯಾಪಕರು ಹಂಪಿ ವಿಶ್ವವಿದ್ಯಾಲಯ, ಬಿ ಕೆ ಪಾಟೀಲ್ ಪ್ರಾಚಾರ್ಯ, ಎಲ್ ವಿ ಪಾಟೀಲ್ ಹಾಗೂ ನಮ್ಮ ಸೋದರ ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂತಹ ಪ್ರೊಫೆಸರ್ ದಿಗಂಬರ್ ಮಠ ಸರ್, ಪಿ ಯು ಮಹಾವಿದ್ಯಾಲಯದ ಪ್ರಾಚಾರ್ಯರಾದಂತಹ ಪಿ ಎಸ್ ಮನೋಳಿಯವರಿಗೂ ಹಾಗೂ ಬಿ ಎಸ್ ಡಬ್ಲ್ಯೂ ಮಹಾವಿದ್ಯಾಲಯದ ಪ್ರಾಚಾರ್ಯರಾಗಿ ಕಾರ್ಯನಿರ್ವಹಿಸಿದಂಥ ಎಲ್ಲ ಪ್ರಾಧ್ಯಾಪಕ ಮಿತ್ರರಿಗೂ, ವಿವಿಧ ಮಹಾವಿದ್ಯಾಲಯಗಳಿಂದ ಆಗಮಿಸಿದಂಥ ಅಧ್ಯಾಪಕ ಮಿತ್ರರಿಗೂ, ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೂ ಹಾಗೂ ಸಮೂಹ ಮಾಧ್ಯಮದ ಗೆಳೆಯರಿಗೂ ಹಾಗೂ ಎಲ್ಲರಿಗೂ ಸುಸ್ವಾಗತವನ್ನು ಕೋರ್ತಾರೆ. ಪ್ರಾಸ್ತಾವಿಕವಾಗಿ ಈ ಸಮಾರಂಭವನ್ನು ಆಯೋಜಿಸಿದಂಥ ಮಹಾವಿದ್ಯಾಲಯದ ಬಗ್ಗೆ ಒಂದೆರಡು ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತದ. ಮಹಾಸ್ವಾಮೀಜಿಯವರ ಕೃಪೆಯಿಂದ ಶ್ರೀ ದುರ್ದುಂಡೇಶ್ವರ ವಿದ್ಯಾಸಮರ್ಥಕ ಸಂಸ್ಥೆ ಸುಮಾರು 80 ವರ್ಷಗಳ ಹಿಂದೆ ಅಸ್ತಿತ್ವದಲ್ಲಿ ಬಂದು ವಿವಿಧ ಮಹಾವಿದ್ಯಾಲಯಗಳ ಮುಖಾಂತರ ಈ ಭಾಗದ ವಿದ್ಯಾರ್ಥಿಗಳಿಗೆ ಸೇವೆಯನ್ನು, ಜ್ಞಾನದ ದಾಸೋಹವನ್ನು ನೀಡ್ತಾ ಇದೆ.
ಈ ಸಂಸ್ಥೆಗೆ ಹಿರಿಯರಂತ ಶ್ರೀಮಾನ್ ಅಪ್ಪನಗೌಡ ಪಾಟೀಲರು, ಶ್ರೀಮಾನ್ ಬಸಗೌಡ ಪಾಟೀಲರು, ಆನಂತರ ಮಲ್ಲಾರಗೌಡ ಪಾಟೀಲರು, ಬಿ ಎಸ್ ಸಾರ್ವಡಿಯವರು, ಹೀಗೆ ಹಿರಿಯರು ಸೇವೆ ಸಲ್ಲಿಸಿದಂತೆ ಈ ಪ್ರಸ್ತುತ ಕಳೆದ 15 ವರ್ಷಗಳಿಂದ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸುತ್ತಿರುವಂಥ ಶ್ರೀಮಾನ್ ಎ ಬಿ ಪಾಟೀಲ್ ಸಾಹೇಬರಿಯವರ ನೇತೃತ್ವದಲ್ಲಿ ಈ ಒಂದು ಸಂಸ್ಥೆ ವಿಶಾಲ ವೃಕ್ಷದಂತೆ ಬೆಳೀತಾ ಇದೆ. ಆವಾಗ ಪ್ರಾರಂಭ 3-4 ಸಂಸ್ಥೆಗಳನ್ನು ಹೊಂದಿದಂಥ ಈ ಸಂಸ್ಥೆ ಇವತ್ತು ಸುಮಾರು 20 ವಿದ್ಯಾಸಂಸ್ಥೆಗಳನ್ನು ಹೊಂದಿ ಸಂಕೇಶ್ವರದಲ್ಲಿ ಹಾಗೂ ಸುತ್ತಮುತ್ತಲಿನ ಹಳ್ಳಿಗಳಂಥ ಕನಗಲ, ಹೆಬ್ಬಾಳ್, ಯಾದಗೂಡದಲ್ಲಿ ಶೈಕ್ಷಣಿಕ ಕಾರ್ಯವನ್ನು ನಿರ್ವಹಿಸ್ತಾ ಇದೆ. ಇತ್ತೀಚೆಗೆ ನಮ್ಮ ಚೇರ್ಮನ್ರ ವಿಶೇಷವಾದಂಥ ಆಸಕ್ತಿಯಿಂದಾಗಿ ನಮ್ಮ ಸಂಸ್ಥೆಯಲ್ಲಿ ಎಂ ಬಿ ಎ ಮಹಾವಿದ್ಯಾಲಯ ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ಮ್ಯಾನೇಜ್ಮೆಂಟ್ ಸ್ಟಡೀಸ್ ಪ್ರಾರಂಭ ಆಯಿತು. ಅದರ ನಂತರ ಐ ಐ ಟಿ ವಿದ್ಯಾರ್ಥಿಗಳಿಗಾಗಿ ಐ ಟಿ ಐ ಶಿಕ್ಷಣ ಸಂಸ್ಥೆಯನ್ನು ಪೂರೈಸಿದ್ದಾರೆ. ಇತ್ತೀಚೆಗೆ ನಾವು ಈ ಸೆಂಟ್ರಲ್ ಸಿಲೆಬಸ್ ದ ಪ್ರಾಥಮಿಕ ಶಾಲೆಯನ್ನು ಪ್ರಾರಂಭಿಸುವಂಥ ಯೋಜನೆ ಹಾಕಿಕೊಂಡು ಕಾರ್ಯಪ್ರವೃತ್ತರಾಗಿದ್ದಾರೆ. ಅವರು ಶಿಕ್ಷಣ ಹೊಂದಿದ್ದಾರೆ ಮತ್ತು ಈ ಸಂಕೇಶ್ವರ ಈಗ ಸಕ್ಕರೆಗೆ ಸಿಹಿ ಸಂಕೇಶ್ವರ ಸಿಹಿ ಸಕ್ಕರೆಗೆ ಹೆಸರಾಗಿದೆ. ಮೊದಲೊಂದು ಕಾಲದಲ್ಲಿ ಇದು ನಮ್ಮ ಪ್ರಾಚಾರ್ಯರಿಗೆ ಧನ್ಯವಾದಗಳು. ಈಗ ಪರಿಚಯಪರವಾದ ಮಾತುಗಳು ಪ್ರೊಫೆಸರ್ ಬಿಜಿಪಾಲ್ ಸರ್ ಅವರು. ಮಹಾವಿದ್ಯಾಲಯವನ್ನು ಸ್ಥಾಪಿಸಿದಂತಹ ಎಲ್ಲ ಹಿರಿಯರನ್ನು ಮನದಲ್ಲಿ ನೆನೆಯುತ್ತಾ ಇವತ್ತಿನ ಈ ಸಮಾರಂಭ ನಾವು ಹಾಕ್ಕೊಂಡಿದ್ದು ಮುಖ್ಯವಾಗಿ ಅದಕ್ಕೆ ನಾನು ಪರಿಚಯ ಭಾಷಣ ಮಾಡೋಕ್ಕಿಂತ ಮೊದಲು ಒಂದು ನಿಮಿಷ ಎಕ್ಸ್ಟ್ರಾ ಮಾತಾಡ್ತಾ ಇದ್ದೀನಿ. ನಮಗೆ ದಕ್ಷಿಣಾಮೂರ್ತಿ ಸಾಹೇಬರು ಒಂದು ಮೇಲ್ ಕಳಿಸಿದ ನಂತರ ಅದೇ ದಿವಸ ಕಾಲೇಜಿಗೆ ಸಾಹೇಬರು ವೈಸ್ ಚೇರ್ಮನ್ರು ಎಲ್ ಜಿ ಬಿ ಚೇರ್ಮನ್ರು ಬಂದಿದ್ದರು. ಅವರೊಂದು 7 ವಿಷಯಗಳನ್ನು ಕೊಟ್ಟಿದ್ದರು. ಅದರಲ್ಲಿ ಯಾವ ವಿಷಯವನ್ನು ಆಯ್ಕೆ ಮಾಡಿಕೊಳ್ಳೋಣ ಅಂತ ಸಾಹೇಬರು ಕೇಳಿದಾಗ ನೀನು ಭ್ರಷ್ಟಾಚಾರ ವಿಚಾರ ಮಾಡಪ್ಪ ಅಂತ ಹೇಳಿಬಿಟ್ರು. ಆ ಭ್ರಷ್ಟಾಚಾರ ವಿಚಾರ ಮಾಡೋ ಅನ್ನೋ ಉದ್ದೇಶದ ಹಿಂದೆ ಸಾಹೇಬರು ಒಂದು ಮಾತನ್ನು ಹೇಳಿದರು, ನಾವು ಜನರಲ್ಲಿ ಒಂದು ಅರಿವನ್ನು ಮೂಡಿಸುವುದು ನಮ್ಮ ಉದ್ದೇಶ. ಶಿಕ್ಷಣ ಸಂಸ್ಥೆಗಳು ಜನರಲ್ಲಿ ಒಂದು ಸಾಮಾಜಿಕ ಅರಿವನ್ನು ಮೂಡಿಸಬೇಕು ಅನ್ನೋ ಒಂದು ಉದ್ದೇಶವನ್ನು ಸಾಹೇಬರು ಹೇಳಿದರು. ಆ ನಿಟ್ಟಿನಲ್ಲಿ ಒಂದು ದೃಷ್ಟಾಂತವನ್ನು ಹೇಳಿ ಪರಿಚಯವನ್ನು ನಾನು ಮಾಡ್ತಾ ಇದ್ದೀನಿ. ನಾನು ಭಾಳ ಚಿಕ್ಕವನಿದ್ದೆ, 7-8 ಇದ್ದಾಗ ಮಹಾರಾಷ್ಟ್ರ ಬಸ್ನಲ್ಲಿ ಹೊಂಟಿದ್ದೆ. ಸಂಕೇಶ್ವರದಿಂದ ಹಿಟ್ನಿ ನಾಕಕ್ಕೆ ಹೋಗು 75 ಪೈಸೆ ಬಸ್ ಚಾರ್ಜ್ ಇತ್ತು. ಹೆಣ್ಮಗಳು ಒಬ್ಬರು ಟಿಕೆಟ್ ತೊಗೊಂಡು 1 ರೂಪಾಯಿ ಕೊಟ್ಟು ಟಿಕೆಟ್ ಕೊಡು ಅಂತ ಹೇಳಿದರೆ ಕಂಡಕ್ಟರ್ಗೆ, ಕಂಡಕ್ಟರ್ 50 ಪೈಸೆ ವಾಪಸ್ ಕೊಟ್ಟ, ಟಿಕೆಟ್ ಕೊಡಲಿಲ್ಲ. ಆ ಹೆಣ್ಮಗಳು ಆ ಕಂಡಕ್ಟರ್ಗೆ ಒಂದು ಶಬ್ದವನ್ನು ಉಪಯೋಗ ಮಾಡಿ, ನಿನಗೆ ಚಹಾ ಕುಡಿಯಲು ಬೇಕಿದ್ರೆ ಮತ್ತೆ 1 ರೂಪಾಯಿ ಕೊಡ್ತಾ ಇದ್ದೀನಿ, ಆದರೆ ನನಗೆ ಸರ್ಕಾರದ 75 ಪೈಸೆ ಟಿಕೆಟ್ ಮಾತ್ರ ಕೊಡಪ್ಪ ಅಂತ ಹೇಳಿದ್ಲು. ಆ ಅರಿವನ್ನು ಮೂಡಿಸುವುದು ಸಾಮಾನ್ಯ ಜನರಲ್ಲಿ, ಪ್ರಜೆಗಳಲ್ಲಿ ಆ ಅರಿವನ್ನು ಮೂಡಿಸುವುದು ಈ ಒಂದು ನಮ್ಮ ವಿಚಾರ ಸಂಕಿರಣದ ಉದ್ದೇಶ ಅಂತ ಹೇಳುತ್ತಾ ಸಭೆಯ ಪದ್ಧತಿಯ ಪ್ರಕಾರ ಇವತ್ತಿನ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದಂತಹ ನಮ್ಮ ಸಂಘದ ಚೇರ್ಮನ್ನರು ಮಾಜಿ ಸಚಿವರು ಆದಂಥ ಎ ಬಿ ಪಟೇಲ್ ಸಾಹೇಬರ ಬಗ್ಗೆ ಒಂದೇ ಒಂದು ಮಾತನ್ನು ಹೇಳ್ತಾ ಇದ್ದೀನಿ. ಅವರು ಶಿಕ್ಷಣ ಪ್ರೇಮಿಗಳು. ಎರಡನೆಯದವರ ಬಗ್ಗೆ ಒಂದು ವಿಶೇಷ ಅಂದರೆ ಅಗಾಧವಾದ ನೆನಪಿನ ಶಕ್ತಿಯನ್ನು ಉಳ್ಳವರು ಹಾಗೂ ಒಂದು ಜವಾಬ್ದಾರಿಯನ್ನು ಹೊತ್ತುಕೊಂಡ್ರೆ ಅದನ್ನು ಅತ್ಯಂತ ದಕ್ಷವಾಗಿ ಅಚ್ಚುಕಟ್ಟಾಗಿ ವ್ಯವಸ್ಥಿತವಾಗಿ ಮುಗಿಸುವರು. ಅದು ಯಾವುದೇ ಅಡೆತಡೆ ಬಂದರೂ ಅದನ್ನು ನಿರ್ದಿಷ್ಟವಾಗಿ ಅದನ್ನು ಮುಗಿಸುವಂಥ ಒಂದು ಸಾಮರ್ಥ್ಯವನ್ನು ಹೊಂದಿದಂಥ ಒಬ್ಬ ನಮ್ಮ ನಾಯಕರು. ಈ ಸಮಾರಂಭಕ್ಕೆ ಇವತ್ತಿನ ಈ ಕಾರ್ಯಕ್ರಮ ನಡೀಲಿಕ್ಕೆ ಕಾರಣೀಭೂತರಾದವರವರು ಸಾಹೇಬರಿಗೆ ತಮ್ಮೆಲ್ಲರ ಪರವಾಗಿ ನಾನು ಮತ್ತೊಮ್ಮೆ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಎರಡನೆಯದಾಗಿ ಇವತ್ತಿನ ಸಮಾರಂಭದ ಉದ್ಘಾಟಕರಾಗಿರುವಂತಹ ಕರ್ನಾಟಕ ಕಾನೂನು ವಿಶ್ವವಿದ್ಯಾನಿಲಯದ ಉಪಕುಲಪತಿಗಳಾದಂತಹ ಡಾಕ್ಟರ್ ಜೆ ಎಸ್ ಪಾಟೀಲ್ ಸರ್ ಅವರ ಪರಿಚಯ ಇದೇ ವೇದಿಕೆಯಿಂದ ಹೋದ ಸಾರಿ ನಾನೇ ಮಾಡಿದ್ದೆ, ಮತ್ತೆ ರಿಪೀಟ್ ಮಾಡಬೇಕಾಗ್ತಾ ಇದೆ. ಅವ್ರ ಬಗ್ಗೆ ಹೇಳಬೇಕಂದ್ರೆ ಇವತ್ತು ಅವರಿಗೆ ಸಭೆಯಲ್ಲಿ ಉಪಸ್ಥಿತರು ಇಲ್ಲದೇ ಇರೋದ್ರಿಂದ ಉಳಿದವರ ಹೆಸರನ್ನು ನಾನು ತಗೊಳ್ಳೋದಿಲ್ಲ. ಅವ್ರಿಗೆ ಹೆಗಲು ಕೊಟ್ಟು ದುಡಿದವರು ಅದಾರೆ, ನಮ್ಮ ಮಾಜಿ ಮಂತ್ರಿಗಳು ಕೂಡ ಅದಾರೆ, ಆದರೆ ಅದಕ್ಕೆ ಒಂದು ನಿರ್ದಿಷ್ಟ ರೂಪವನ್ನು ಕೊಟ್ಟವರು ಮಾತ್ರ ಡಾಕ್ಟರ್ ಜೆ ಎಸ್ ಪಾಟೀಲ್ ಸರ್ ಅಂತೇಳಿ ನಾನು ಅತ್ಯಂತ ಹೆಮ್ಮೆಯಿಂದ ಹೇಳ್ತಾ ಇದ್ದೀನಿ. ಶ್ರೀಯುತರು ವಿವಿಧ ಶ್ರೀ ಜಿ ದಕ್ಷಿಣಾಮೂರ್ತಿಗಳು ಇವತ್ತಿನ ಆಶಯ ಭಾಷಣವನ್ನು ಮಾಡಲಿದ್ದಾರೆ.
ನಮ್ಮ ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಮಿತಿಯ ಪ್ರಥಮ ನಿರ್ದೇಶಕರು. ಅದು ಸ್ಥಾಪನೆಯಾದ ನಂತರ 1990 ಅದೇ ಇಲಾಖೆಯಲ್ಲಿ ಅವರ ಸೇವೆಯನ್ನು ವಿಲೀನ ಮಾಡಲು ಸರ್ಕಾರ ವಿಲೀನ ಮಾಡಿತು. 2004 ಸರಕ್ಷಿತಾರೆ. 2006 ನಮ್ಮ ಕರ್ನಾಟಕ ಕಾನೂನು ಮತ್ತು ಸಂಸದೀಯ ಸುಧಾರಣಾ ಸಮಿತಿ ರಚನೆಯಾದ ನಂತರ ಶ್ರೀಯುತರು ಅದರ ಪ್ರಥಮ ನಿರ್ದೇಶಕರಾಗಿ ಇಲ್ಲಿಯವರೆಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ಜೊತೆಗೆ ರಾಜ್ಯ ಕಾನೂನು ಆಯೋಗದ ಪದ ನಿಮಿತ್ತ ಗೌರವ ಸದಸ್ಯರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಶ್ರೀಯುತರು ಸಾಹಿತ್ಯ ಮತ್ತು ತತ್ವಶಾಸ್ತ್ರದಲ್ಲಿ ಹೆಚ್ಚಿನ ಆಸಕ್ತಿಯನ್ನು ಹೊಂದಿದ್ದಾರೆ. ಅವರನ್ನು ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೀನಿ. ಇನ್ನು ಮೂರೇ ವಾಕ್ಯದಲ್ಲಿಯವಾಗಿ ಸ್ವಾಗತಿಸ್ತಾ ಇದ್ದೀನಿ. ವೇದಿಕೆ ಮೇಲೆ ಆಸೀನರಾಗಿರುವ ಹಾಗೂ ಶಿಕ್ಷಣ ಪ್ರೇಮಿಗಳು, ಜೊತೆಗೆ ನಮ್ಮ ಎಲ್ಲ ಸಮಾರಂಭಗಳಿಗೆ ಬೆನ್ನೆಲುಬಾವಿ ನಿಲ್ಲುವವರು, ಅವರನ್ನು ಕೂಡ ತಮ್ಮೆಲ್ಲರ ಪರವಾಗಿ ನಾನು ಸ್ವಾಗತಿಸ್ತಾ ಇದ್ದೇನೆ. ನಮ್ಮ ಸಂಘದ ಕಾರ್ಯದರ್ಶಿಗಳು ಇಲ್ಲಿದ್ದಾರೆ. ನಮ್ಮ ಸಂಘದ ಈ ಸಮಾರಂಭದ ಗೌರವಾನ್ವಿತ ಅಧ್ಯಕ್ಷರಾದ ಶ್ರೀಯುತ ಎ ಬಿ ಪಾಟೀಲ್ರವರೇ, ಮತ್ತು ಇಂದಿನ ಸಮಾರಂಭ ಮತ್ತು ವಿಚಾರ ಸಂಕಿರಣವನ್ನು ಉದ್ಘಾಟಿಸಲು ಆಗಮಿಸಿರ್ತಕ್ಕಂಥ ಡಾಕ್ಟರ್ ಜೆ ಎಸ್ ಪಾಟೀಲ್ರವರೇ, ವೇದಿಕೆ ಈ ನಿಮ್ಮ ವೇದಿಕೆಯನ್ನು ಹಂಚಿಕೊಂಡೆ. ಈ ವರ್ಷ ಮತ್ತಿಬ್ಬರು ಸ್ನೇಹಿತರು ನಮಗೆ ದೊರಕಿದ್ದಾರೆ, ಸನ್ಮಾನ್ಯ ಕಾತಾ ಚಿಕ್ಕಣ್ಣನವರು ಹಾಗೂ ಶ್ರೀಮತಿ ನಿರ್ಮಲಾ ಎಲಿಗಾರ್ರವರು. ಶ್ರೀಮತಿ ನಿರ್ಮಲಾ ಎಲಿಗಾರ್ರವರು ಇವತ್ತಿನ ಸಂಪನ್ಮೂಲ ಪುರುಷರಾಗಿ ಸಹ ಈ ಒಂದು ಈ ಒಂದು ವಿಚಾರ ಸಂಕಿರಣದಲ್ಲಿ ಭಾಗವಹಿಸ್ತಾ ಇದ್ದಾರೆ. ಕಳೆದ ವರ್ಷ ಇಲ್ಲಿ ಒಂದು ಕಾರ್ಯಕ್ರಮವನ್ನು ಮಾಡಿದರು, ತಮ್ಮಿಂದ ಸಾಕಷ್ಟು ಸಹಕಾರ ದೊರೆತು ಅದು ಯಶಸ್ವಿಯಾಯಿತು. ಅದರ ನೆನಪಿನಲ್ಲೇ ನಾನು ಇವತ್ತಿನ ಈ ಕಾರ್ಯಕ್ರಮದ ಬಗ್ಗೆ ಕೂಡ ಮಾತಾಡಲಿಕ್ಕೆ ಹೊರಟಿದ್ದೀನಿ. ಒಂದು ವ್ಯತ್ಯಾಸವಿದೆ, ಏನಂದರೆ ಇವತ್ತಿನ ಈ ಕಾರ್ಯಕ್ರಮ ಅಷ್ಟೇ ಅಲ್ಲ, ಈ ಸರಣಿಯ ಸುಮಾರು 16 ಕಾರ್ಯಕ್ರಮಗಳನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯವರು ಪ್ರಾಯೋಜನೆ ಮಾಡ್ತಾ ಇದ್ದಾರೆ. ಅಂದರೆ ಆ ಒಂದು ಕನ್ನಡ ಸಮಗ್ರ ಅಭಿವೃದ್ಧಿ ಯೋಜನೆ, ಸರ್ಕಾರದ ಯೋಜನೆ ಏನಿದೆ ಅದರ ಅಡಿ ಕಿಲ್ಪಾ ಸಂಸ್ಥೆ ಸಲ್ಲಿಸಿದಂಥ ಪ್ರಸ್ತಾವನೆಗಳನ್ನು ಒಪ್ಪಿ ಈ ಎಲ್ಲ ಕಾರ್ಯಕ್ರಮಗಳಿಗೆ ಹಣವನ್ನು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆಯ ಮೂಲಕ ಕರ್ನಾಟಕ ಸರ್ಕಾರ ಒದಗಿಸ್ತಾ ಇದೆ. ಉದ್ದೇಶ, ನಾವು ಎಂದಿದಂತೆ ಇಂಗ್ಲೀಷ್ನಲ್ಲಿ ವಿಚಾರ ಸಂಕಿರಣಗಳನ್ನು ಮಾಡಿಕೊಂಡು ಬಂದು ಸಮಾಜದ ಕೆಲ ಸ್ತರಗಳಿಗೆ ಮಾತ್ರ ಸಂದೇಶವನ್ನು ನೀಡ್ತಾ ಇರೋದ್ರನ್ನು ಇನ್ನು ಸ್ವಲ್ಪ ವಿಸ್ತಾರ ಮಾಡಿಕೊಳ್ಳಬೇಕು ಅಂತಕ್ಕಂಥದ್ದು. ವಿಶೇಷವಾಗಿ ಕಾನೂನಿನ ವಿಷಯಗಳಾಗಲಿ, ಸಂಸದೀಯ ವಿಚಾರಗಳಾಗಲಿ, ಅವುಗಳು ಹುಟ್ಟಿ ಬಂದಂಥ ಮೂಲ ಭಾಷೆ ಇಂಗ್ಲೀಷ್ ಯಾವುದಿದೆ ಅದರಲ್ಲೇ ಹೇಳಿದರೆ ಪರಿಚಯ ಮಾಡೋದು ಕಷ್ಟ. ಮತ್ತೆ ಅದನ್ನು ಅರಗಿಸಿಕೊಂಡು ಮತ್ತೊಬ್ಬರಿಗೆ ಹಂಚಿ ಒಂದು ಸಂದೇಶವನ್ನು ಕೊಡಬೇಕು ಅಂತಂದರೆ ಮತ್ತೂ ಕಷ್ಟ ಆಗುತ್ತೆ. ಆದ್ದರಿಂದ ನೇರವಾಗಿ ತಮಗೆ ಈ ವಿಚಾರಗಳ ಬಗ್ಗೆ ನಿಮ್ಮದೇ ಆದಂಥ ಮಾತೃಭಾಷೆಯಲ್ಲಿ ವಿಚಾರಗಳು ತಿಳಿದದ್ದೇ ಆದರೆ ಅದು ಹೆಚ್ಚಿನ ಉಪಕಾರವಾಗುತ್ತೆ ಅನ್ನೋ ದೃಷ್ಟಿಯಿಂದ ಕನ್ನಡ ಸಂಸ್ಕೃತಿ ಇಲಾಖೆಯಿಂದಲೇ ಈ ಕಾರ್ಯಕ್ರಮ ಮಾತ್ರವಲ್ಲ, ಇನ್ನೂ ಒಂದೆರಡು ದೂರದರ್ಶನ ಆಧಾರಿತ ಕಾರ್ಯಕ್ರಮಗಳನ್ನು ಕೂಡ ನಾವು ಹಮ್ಮಿಕೊಳ್ತಾ ಇದ್ದೇವೆ. ಸದ್ರವರಿಂದ ಸಹಕಾರ ಸಹಯೋಗ ಎಲ್ಲ ದೊರಕ್ತಾ ಇದೆ. ಇವತ್ತಿನ ಕಾರ್ಯಕ್ರಮಕ್ಕೆ ಬಂದಾಗ ಭ್ರಷ್ಟಾಚಾರದ ಬಗ್ಗೆ ನಾವು ಸಾಕಷ್ಟು ಚಿಂತನೆ ಮಾಡಿದ್ದೇವೆ. ಭ್ರಷ್ಟಾಚಾರಕ್ಕೆ ಒಳಗಾದಾಗಿನಿಂದಲೂ ವಿಚಾರ ಮಾಡ್ತಾ ಇದ್ದೇವೆ. ಬಹುಶಃ ಹಿಂದಿನ ವರ್ಷ ಅಥವಾ ಹೀಗೆ 6 ಹಿಂದೆ ಒಂದು ಚಿಂತನೆ ಮಾಡಿದರೆ ಇವತ್ತು ನಮಗೆ ಸಿಗ್ತಾ ಇದ್ದಷ್ಟು ಸಾಮಗ್ರಿ ಸಿಗ್ತಿತ್ತೋ ಇಲ್ವೋ. ತಮಗೆಲ್ಲರಿಗೂ ತಿಳಿದಂತೆ, ವಿಶ್ವವಿಖ್ಯಾತವಾದಂತೆ ಅಣ್ಣಾ ಹಸಾರೆಯವರು ಈ ಒಂದು ಆಂದೋಲನದಲ್ಲಿ ಹೆಜ್ಜೆ ಇಟ್ಟಾಗಲಿಂದ ಇದಕ್ಕೆ ಒಂದು ವಿಶೇಷವಾದಂಥ ಮಹತ್ವ ಬಂದಿದೆ. ಬರೀ ಮಹತ್ವ ಅಷ್ಟೇ ಅಲ್ಲ, ಈಗ ನಮ್ಮೆಲ್ಲರಲ್ಲಿ ಒಂದು ಆಸೆ ಮೂಡ್ತಾ ಇದೆ. ಏನು, ಯಾವುದನ್ನು ತೊಡೆದು ಹಾಕೋದು ಸಮಾಜಕ್ಕೆ ಸಾಧ್ಯವೇ ಇಲ್ಲ ಅಂತ ನಾವು ಅಂದ್ಕೊಂಡಿದ್ವೋ ಅಲ್ಲಿ ಎಲ್ಲೋ ಒಂದು ಬೆಳಕಿನ ಕಿಂಡಿಯಲ್ಲಿ ಬೆಳಕು ಕಾಣ್ತಾ ಇದೆ. ನಮಗೆ ಒಂದು ದೂರದಲ್ಲಿ ನಮಗೆ ಇದು ಸಾಧ್ಯ ಅನ್ನತಕ್ಕಂಥ ಒಂದು ಭರವಸೆ ನಮಗೆ ಸಿಗ್ತಾ ಇದೆ.
ಮತ್ತು ನಾವೆಲ್ಲರೂ ಇದುವರೆಗೂ ಯೋಚನೆ ಮಾಡ್ತಾ ಇದ್ದದ್ದು ಕೇವಲ ಕಚೇರಿಗಳಲ್ಲಿ ಅಂದರೆ ಎಲ್ಲಿ ಜನಸಾಮಾನ್ಯರು ಹಣ ಕೊಡದೆ ತಮ್ಮ ಕೆಲಸಗಳನ್ನು ಮಾಡಿಕೊಳ್ಳೋದು ಸಾಧ್ಯವಿಲ್ಲವೋ ಅಂಥ ವಲಯಗಳನ್ನು ಮಾತ್ರ ನಾವು ಭ್ರಷ್ಟಾಚಾರ ಅನ್ನೋ ವ್ಯಾಪ್ತಿಗೆ ಒಳಪಡಿಸಿ ವಿಚಾರ ಮಾಡ್ತಾ ಇದ್ವು. ಈಗ ಈ ಜನಲೋಕಪಾಲ ವಿಧೇಯಕದ ಬಗ್ಗೆ ಯಾವ ಒಂದು ಚಿಂತನೆ ಮತ್ತು ಚರ್ಚೆಗಳು ನಡೀತಾ ಇವೆ ಇದರಲ್ಲಿ ಅದನ್ನು ವಿಚಾರ ಮಾಡಿದಾಗ ನಾವು ಇದುವರೆಗೂ ಏನು ನೋಡ್ತಾ ಇದ್ವಿ, ಇದು ಕೇವಲ ಮಂಜಿನಗಡ್ಡೆಯ ಮೇಲ್ಭಾಗ ಅಂತ ಅನಿಸುತ್ತೆ. ಆ ಸಮುದ್ರದಲ್ಲಿ ಮುಳುಗಿರುವಂಥ ಭಾಗ ಅಗಾಧವಾದದ್ದಿದೆ. ಅದು ಎಲ್ಲಿ ಹೋಗುತ್ತೆ ಅಂದಾಗ ನಮಗೆ ಇತ್ತೀಚಿನ ಹಗರಣಗಳನ್ನು ನಾವು ನೆನಪಿಸ್ಕೊಳ್ಬಹುದು. ಬಹುಶಃ 2G ಸ್ಪೆಕ್ಟ್ರಮ್ ಹಗರಣದಿಂದ ಬಂದು ಮತ್ತೆ ಎಲ್ಲೆಲ್ಲ ಏನೇನೋ ರಾಜ್ಯ